ಎಲ್ಲರಿಗೂ ನಮಸ್ಕಾರ, ವೆಲ್ಕಮ್ ಟು ಮಿಸ್ಟರ್ ವೈಟ್ ಸಿಟಿ. ಇವತ್ತು ನಾನು ಇರ್ತಕ್ಕಂಥದ್ದು ವಾರಣಾಸಿಯಲ್ಲಿರ್ತಕ್ಕಂಥ ಈ ಒಂದು ಫೇಮಸ್ ಆದಂಥ ಈ ಒಂದು ಘಾಟ್ನ ಹೇಳ್ತಾರೆ, ದಶಾಶ್ವಮೇಧ ಘಾಟ್ ಅಂತ ಹೇಳ್ತಾರೆ. ಸ್ವತಃ ಬ್ರಹ್ಮದೇವನೇ ಶಿವನನ್ನು ಆಹ್ವಾನಿಸಿ ಈ ಒಂದು ಜಾಗದಲ್ಲಿ 10 ಅಶ್ವಗಳು, ಅಂದರೆ ದಶಾಶ್ವಮೇಧ ಅಂತ ಹೇಳಿದ್ರೆ 10 ಕುದುರೆಗಳು ಇಲ್ಲಿ ಸೇರಿಸಿ ಯಾಗ ಮಾಡಿರ್ತಕ್ಕಂಥದ್ದು. ಅಷ್ಟು ಅತಿ ದೊಡ್ಡದಾದಂಥ ಒಂದು ಅಶ್ವಮೇಧ ಯಾಗ, ಆ ಕಾರಣಕ್ಕೋಸ್ಕರ ದಶಾಶ್ವಮೇಧ ಘಾಟ್ ಅಂತೇಳಿ ಈ ಒಂದು ಸ್ಥಳಕ್ಕೆ ಕೂಗ್ತಾರೆ. ಯಾಕೆ ಅಂತ ಹೇಳಿದ್ರೆ, ಬ್ರಹ್ಮದೇವ ಈ ಒಂದು ಜಾಗದಲ್ಲಿ ಅಶ್ವಮೇಧ ಯಾಗ ಮಾಡಿರೋ ಕಾರಣ ಈ ಒಂದು ಜಾಗ ಅಷ್ಟೇ ಪವಿತ್ರವಾದಂಥದ್ದು ಅಂತ ಹೇಳ್ತಾರೆ. ನಿಮ್ಗೆ ಗೊತ್ತಿರುವುದು, ಅಶ್ವಮೇಧ ಯಾಗ ಮಾಡೋದು ಅಂದರೆ ತುಂಬ ವಿಶೇಷತೆ, ಭಾಳ ಎಷ್ಟೋ ವರ್ಷಗಳಿಗೆ ಒಮ್ಮೆ ನಡೀತಕ್ಕಂಥ ಅಶ್ವಮೇಧ ಯಾಗ. ಈ ಒಂದು ಜಾಗದಲ್ಲಿ ಬ್ರಹ್ಮದೇವರು ಅಶ್ವಮೇಧ ಯಾಗವನ್ನು ಮಾಡಿದ್ದಾರೆ ಅಂತ ಹೇಳ್ತಾರೆ. 10 ಅಶ್ವಮೇಧ ಅಂದರೆ 10 ಕುದುರೆಗಳನ್ನು ದಾನವಾಗಿ ನೀಡಿರೋ ಕಾರಣ ಈ ಒಂದು ಜಾಗಕ್ಕೆ ದಶಾಶ್ವಮೇಧ ಘಾಟ್ ಅಂತ ಹೇಳ್ತಾರೆ. ಇದೇ ಜಾಗದಲ್ಲಿ ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, ಈ ಒಂದು ಏನಿದೆ ಬ್ರಹ್ಮ ದೇವ ಅಶ್ವಮೇಧ ಯಾಗವನ್ನು ಮಾಡಿದಂಥದ್ದು ಮತ್ಸ್ಯ ಪುರಾಣದಲ್ಲಿ ಉಲ್ಲೇಖ ಇದೆ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಏನಿದೆ ನಿಮ್ಗೆ ಹಾಕಿರ್ತೀನಿ, ನೀವು ನೋಡ್ಬೋದು. ಇನ್ನೊಂದು, ಇದೇ ಜಾಗದಲ್ಲಿ ಪ್ರತಿದಿನ ಸಂಜೆ 7 ಗಂಟೆಗೆ ಗಂಗಾರತಿ ನಡೆಯುತ್ತೆ. ಸೊ ಗಂಗಾರತಿನ ನೋಡಲಿಕ್ಕೆ ನಿಜವಾಗ್ಲೂ 2 ಕಣ್ಣು ಸಾಲದು, ನಾನು 4 ಕಣ್ಣು ಹಾಕೊಂಡಿದ್ದೀನಿ. ಇನ್ನೊಂದೇನು ಅಂದರೆ, ಅಷ್ಟೇ ವಿಶೇಷತೆ ಇರುತ್ತೆ ಗಂಗಾರತಿ ಅಂತ ಹೇಳಿದ್ರೆ, ಇಲ್ಲಿ ನಡೀತಕ್ಕಂಥ ಗಂಗಾರತಿ ಏನಿದೆ ಇಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಬಹಳಷ್ಟು ಕಡೆ ನಡೆಯುತ್ತೆ ಗಂಗಾರತಿ. ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ನಿಮಗೆ ಅದ್ಭುತವಾಗಿರುತ್ತೆ. ಯಾಕೆಂದರೆ ಗಂಗಾರತಿನಲ್ಲಿ ನಡೀತಕ್ಕಂಥ ಪ್ರತಿ ಒಂದೊಂದು ಆರತಿಗೂ ಒಂದೊಂದು ವಿಶೇಷತೆ ಇದೆ, ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ, ಇದು ಇಲ್ಲಿ ಪ್ರಮುಖವಾದಂಥ ಘಾಟು. ಯಾಕೆ ಅಂತ ಹೇಳಿದ್ರೆ, ಮೇನ್ ರೋಡಿಗೆ ಕನೆಕ್ಟ್ ಆಗುತ್ತೆ ಈ ಒಂದು ಜಾಗ. ಅಶ್ವಮೇಧ ಯಾಗ ಮಾಡಿದಂಥ ಒಂದು ಜಾಗ, ಸ್ವತಃ ಬ್ರಹ್ಮದೇವನೇ ಅಶ್ವಮೇಧ ಯಾಗದಲ್ಲಿ ಪಾಲ್ಗೊಂಡಿದ್ದಂಥ ಒಂದು ಈ ಒಂದು ಜಾಗ ಇದೆ. ಆ ಕಾರಣಕ್ಕೋಸ್ಕರ ಬನ್ನಿ ನೋಡೋಣ. ಇನ್ನು ಕೆಲವೇ ಸಮಯದಲ್ಲಿ ಇಲ್ಲಿ ಏನಿದೆ ಗಂಗಾ ನದಿಗೆ ಆರತಿ ಶುರು ಆಗುತ್ತೆ. ನೀವು ಕೇಳಿರ್ಬೋದು, ಜೈ ಗಂಗಾ ಮಾತಾ ಅಂತೇಳಿ. ಸೊ ಆ ಒಂದು ಹಾಡು ಕೂಡ ಈ ಒಂದು ಜಾಗದಲ್ಲಿ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ, ಆ ಒಂದು ಹಾಡು ಕೇಳೋದೇ ಅದ್ಭುತವಾಗಿರುತ್ತೆ. ಗಂಗಾ ಮಾತೆ ಅಂದರೆ ಎಲ್ಲರ ಪಾಪವನ್ನು ತೊಳಿಲಿಕ್ಕೆ ಅಂತಲೇ ಇರ್ತಕ್ಕಂಥದ್ದು. ಇಡೀ ದೇಶ ವಿದೇಶಗಳಿಂದ ಬರ್ತಾರೆ, ಬಹಳಷ್ಟು ಜನ, 100,000 ಜನ ಬರ್ತಾರೆ ಪ್ರತಿ ವರ್ಷ, 1,00,000 ಜನ ಬರ್ತಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದಲ್ಲಿ ಏನಾದರೂ ಮೋಕ್ಷ ಬೇಕು ಅನ್ನೋದು ಇದ್ದೇ ಇರುತ್ತೆ. ಇನ್ನು ಕೆಲವೇ ನಿಮಿಷದಲ್ಲಿ ಇಲ್ಲಿರ್ತಕ್ಕಂಥ ಗಂಗಾ ನದಿ ದಡದಲ್ಲಿ ಗಂಗಾ ಆರತಿ ಶುರು ಆಗುತ್ತೆ 7 ಗಂಟೆಗೆ. ನಾನು ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ಯಾವಾಗಲೂ ಈ ಗಂಗಾ ಆರತಿನ ನೋಡಬೇಕು ಅಂತ ಹೇಳಿದ್ರೆ, ಮುಂಚೆ ನೀವು 6 ರಿಂದ 7 ಗಂಟೆ ತನಕ ಕಾಶಿ ವಿಶ್ವನಾಥನ ದರ್ಶನ ಮಾಡಿ ಅವಾಗ ನೀವು ಸ್ಪರ್ಶ ಮಾಡ್ಬೋದು ಶಿವಲಿಂಗನ. ಆ ಕಾರಣಕ್ಕೋಸ್ಕರ ಸೊ ಬನ್ನಿ ಇವಾಗ ಡೈರೆಕ್ಟ್ ಆಗಿ ಗಂಗಾರತಿ ಜಾಗಕ್ಕೆ ಹೋಗೋಣ. ಇದೇ ರೀತಿ ಆರತಿಗಳು ನಡೀತಾ ಇರುತ್ತೆ. ನಾಗ ಆರತಿ ನೋಡಿ ತೋರಿಸ್ತಾ ಇದೆ. ಗಂಗಾರತಿ ನಡೀತಾ ಇದೆ, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಪ್ರತಿದಿನ 7 ಗಂಟೆ ಆದರೆ ಅಷ್ಟೇ ಅದ್ಭುತವಾಗಿರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಗಂಗಾರತಿ ಮುಗಿದಿದೆ. ಇವಾಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಏನಿದೆ ಫೈನಲ್ಲು, ಗಂಗಾ ಮಾತೆಗೆ ನಮಿಸುತ್ತಾ ಪೂರ್ಣಗೊಂಡಿದೆ ಈ ಒಂದು ಗಂಗಾರತಿ. ನೀವು ನೋಡ್ಬೋದು ಸಾವಿರಾರು ಜನ ಇದ್ದಾರೆ. ಪ್ರತಿದಿನ ನಡೀತಕ್ಕಂಥ ಈ ಒಂದು ಗಂಗಾರತಿ ಏನಿದೆ ಅಷ್ಟೇ ವಿಶೇಷವಾಗಿದೆ. ತುಂಬ ಜನ ಇರ್ತಾರೆ, ಯಾಕೆಂದ್ರೆ ಗಂಗಾರತಿ ಅಂತ ಹೇಳಿದ್ರೆ ಅದರಲ್ಲೂ ದಕ್ಷಿಣ ಭಾರತದಲ್ಲಿ ನೋಡಿದ್ರಲ್ಲ ಹೇಗಿತ್ತು ಅಂತೇಳಿ ಗಂಗಾರತಿ. ಇದೇ ರೀತಿ ಪ್ರತಿದಿನ ನಡೀತಾ ಇರುತ್ತೆ ಈ ಒಂದು ಜಾಗದಲ್ಲಿ ವಾರಣಾಸಿನಲ್ಲಿ. ಪ್ರತಿದಿನ ಸಾವಿರಾರು ಜನ ನಿಂತಿರ್ತಾರೆ ನೋಡ್ಲಿಕ್ಕೆ. ಆಕ್ಚುಲಿ ಇವತ್ತೇ ಕಡಿಮೆ ಇದ್ದಿದ್ದು ಜನ, ತುಂಬಾ ಜನ ಇರ್ತಾರೆ. ನೋಡಿದ್ರಲ್ಲ ಅಷ್ಟೇ ಅದ್ಭುತವಾಗಿತ್ತು ಗಂಗಾರತಿ. ಒಂದೊಂದು ಆರತಿಗೆ ಒಂದೊಂದು ವಿಶೇಷತೆ ಇರುತ್ತೆ. ಸಿಗ್ತೀನಿ ಮತ್ತೆ ಇನ್ನೊಂದು ವಿಶೇಷವಾದಂತ ಜಾಗದಲ್ಲಿ ಇನ್ನೊಂದು ಸ್ಥಳದಲ್ಲಿ.